पकड़ना नुंगा को पूतन एक धिक्कारा। ಕಷ್ಟ ಕೊಟ್ಟು ಭಕ್ತರನ್ನ ಸದಾ ಹೆದ್ರಿಕೆ ಲಿಟ್ಟಿರೋಳಿಗೆ ಧಿಕ್ಕಾರ. प्रभृति देवेशी जनोयं त्वदु प्राशितः अतोस्य तव भक्तस्य निर्वत्रय मनोरथम् निर्वत्रय मनोरथम् निर्वत्रय मनोरथम् ಶ್ರೀಮತಿಯವರು, ಸಂಪತ್ ಭರಿತ ಬುದ್ಧಿಯವರು, ಇಲ್ಲೇನ್ ಮಾಡ್ತಿದ್ದೀರಾ? ನೀನ್ ಮಾಡಿರೋ ಕೊಳಕನ್ನ ತೊಳಿತಾ ಇದ್ದೀನಿ. ಅವ್ರವ್ರು ಮಾಡಿದ್ದನ್ನ ಅವ್ರವ್ರೇ ಸವಿಸ್ಬೇಕು. ಏನ್ ಮಾಡ್ಲಿ, ನನ್ ಕಾಯಕನೇ ಅಂಥದ್ದು. ಎಲ್ಲಾರು ಮಾಡಿರೋ ಕೊಳಕನ್ನ ತೊಳೆಯೋದು. ಹಣತೆ ಮಾರದೇ ಕಾಯಕ ಅಂದಿದ್ರಿ, ಇದು ಹೊಸದ. ಇನ್ನೇನೇನ್ ಮಾಡ್ತೀರಿ? ಎಲ್ಲ ಅದ್ರಲ್ಲಿ ಆ ಕೆಲ್ಸಕ್ಕೆ ಬಾರ್ದಿರೋ ತ್ರಿಪುರ ಸುಂದರಿನ ಹೊಗಳೋದು ಮೊದಲನೇದು ಅಲ್ವಾ? ಅಂತೂ ಬೈಕೊಂಡೆ ಪ್ರದಕ್ಷಿಣೆ ಮುಗಿಸ್ದಿಯಲ್ಲ, ದೇವಿಗೆ ಖುಷಿ ಆಯ್ತು. ನಿಜ ನಿಜ, ಮೂರು ಬಿಟ್ಟವ್ರಿಗೆ ಬೈದ್ರೂ ಬೇಜಾರಾಗಲ್ಲ. ಅಮ್ಮನವರು ಮೂರು ಬಿಟ್ಟವರಲ್ಲ, ಮೂರನ್ನು ಮೀರಿದವರು. ನಿಮ್ಮಂತ ಹೊಗಳ ಭಟ್ರು ಇರೋದ್ರಿಂದಲೇ ಅವಳಿಗಿಲ್ದೆ ಇರೋ ಮರ್ಯಾದೆ ಬಂದಿರೋದು. ಬೈದ್ರು ನಿಂದನಾ ಸ್ತುತಿ ಅನ್ನೋದು. ಅಮ್ಮನವರು ತಾಯಿ, ಹೆತ್ತಮ್ಮ ಮಕ್ಕಳಿಗೆ ಎದೆ ಕೊಡುವಾಗ ಅದು ಒದಿತು ಅಂತ ಕೋಪಿಸ್ಕೊಳ್ಳಲ್ಲ, ಮುದ್ದು ಮಾಡ್ತಾಳೆ. ಕೇಳಕ್ಕಾಗ್ತಿಲ್ಲ, ನಿಲ್ಸಿವಳು ಪುರಾಣನ. ಆದ್ರೆ ಅಮ್ಮನವರಿಗೆ ನಿನ್ ಸೇವೆ ತೃಪ್ತಿ ಆಗಿದೆ. ಅವಳು ಬಂದ್ ಹೇಳದ್ಲ? ಹ್ಮ್, ಹಾಗೆ ಅನ್ಕೋ. ಅವಳದೇ ಯೋಚನೆಯಲ್ಲಿ ಒಂದ್ ದಿವಸ ಹುಚ್ಚಿರಾಗ್ಬಿಡ್ತೀರಾ? ಹೇಳ್ತಿದ್ದೀನಿ, ನಿನ್ ಸೇವೆಯಿಂದ ಅವಳಿಗೆ ತುಂಬಾ ಖುಷಿಯಾಗಿದೆ. ಅವಳು ಬರ್ತಾಳೆ ನಿಮ್ ಮನೆಗೆ. ಅವಳು ಇಲ್ಲ ಅಂತ ನಾನು, ಬರ್ತಾಳೆ ಅಂತ ನೀವು. ಊಸಿ ಬಿಡಕ್ಕೂ ಒಂದ್ ಮಿತಿ ಇದೆ, ಬರ್ತೀನಿ.